ಗದ್ದೆ ರಂಗನಾಥ ಸ್ವಾಮಿ ದೇವಸ್ಥಾನ, ನಾವು ಕೆಲವು ವರ್ಷಗಳ ಮುಂಚೆ ದೇವಸ್ಥಾನ ನಾಶ ಹೋಗ್ತಾ ಇದೆ, ಯಾಕಂದ್ರೆ ಹೊಸ ಎಕ್ಸ್ಪ್ರೆಸ್ ವೇ ಏನ್ ಬರ್ತಾ ಇದೆ, ಮೈಸೂರು ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ವೇ, ಆ ಎಕ್ಸ್ಪ್ರೆಸ್ ವೇ ಬರೋ ಕಾರಣ ದೇವಸ್ಥಾನ ಇಲ್ಲದೆ ಆಗೋ ರೀತಿ ಒಂದು ಪರಿಸ್ಥಿತಿ ಬಂದಿತ್ತು. ಆಗ ಒಂದು ವಿಡಿಯೋ ಮಾಡಿದ್ವಿ, ಇದು ಸ್ಥಳಾಂತರಗೊಳಿಸಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು. ಈಗ ನೋಡ್ಬೋದು ಕೆಲಸ ಆಗಲೇ ಕಂಪ್ಲೀಟ್ ಆಗೋಗಿದೆ, ಇನ್ನ ಉದ್ಘಾಟನೆ ಮಾಡಿ ಪೂಜೆಯನ್ನು ಶುರು ಮಾಡಬೇಕು. ಜೊತೆಗೆ ಇಲ್ಲೊಂದು ಬ್ರಿಟಿಷರ್ ಹಾಕಿದ್ದಂತ ಗಡಿ ಕಲ್ಲು ಕೂಡ ಇದೆ. ಹಾಗೆ ಸ್ಥಳ ಗೂಗಲ್ ಮ್ಯಾಪ್ ಅಲ್ಲಿ ಇನ್ನೂ ಮಾರ್ಕ್ ಆಗಿಲ್ಲ. ಗೂಗಲ್ ಮ್ಯಾಪ್ ಅಲ್ಲಿ ಮಾರ್ಕ್ ಮಾಡಿ ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಬನ್ನಿ ನಾವು ಒಳಗೋಗಿ ನೋಡೋಣ. ದೇವಸ್ಥಾನ ಮುಂಚೆ ಹೇಗಿತ್ತು ಅದೇ ರೀತಿನೇ ಮಾಡಿದ್ದಾರೆ. ಇಲ್ಲಿ ಹಳೆ ಕಂಬಗಳನ್ನೇ ಆದಷ್ಟು ಬಳಸಿದ್ದಾರೆ, ಹಳೆ ಕಂಬಗಳು ಮತ್ತು ಕಲ್ಲುಗಳು. ಬರೀ 4 ಕಂಬಗಳು ಮಾತ್ರ ಹೊಸದು ಉಪಯೋಗಿಸಿರೋದು. ಇಲ್ಲಿ ನೋಡ್ಬೋದು ಈ ಒಂದು ಕಂಬ ಹೊಸದು, ಆಮೇಲೆ ಇದೊಂದು ಇಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ಅದೊಂದು, ಆಮೇಲೆ ಈ ಕಂಬ ಇದು ಇದು ಹೊಸದಾಕಿರೋದು. ಉಳಿದಿರೋದೆಲ್ಲನು ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹಳೆ ಕಂಬಗಳೇ ಇಲ್ಲಿ ಉಪಯೋಗಿಸಿದ್ದಾರೆ. ಇದು ಇದು ಇದನ್ನು ತೆಗೆದು ಪಾಲಿಶ್ ಮಾಡಿ ಒಂದು ಸ್ವಲ್ಪ ಗ್ರೈಂಡ್ ಮಾಡಿಬಿಟ್ಟು ಆ ಶೇಪ್ ಚೆನ್ನಾಗಿ ಬರೋ ರೀತಿ ಮಾಡಿ ಇರೋ ಹಳೆ ಕಂಬಗಳು ಉಪಯೋಗಿಸಿರೋದು. ನಮಗೆ ಯಾವುದು ಸಿಗುತ್ತೆ ಅದನ್ನೆಲ್ಲ ಉಳಿಸ್ಕೊಂಡು ಅದನ್ನು ಮತ್ತೆ ಅದೇ ಕಲ್ಲಲ್ಲಿ ದೇವಸ್ಥಾನ ಕಟ್ಟಕ್ಕೆ ಮಾರ್ಪಾಡು ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಂಡು ಇನ್ನು ಬಾಕಿದನ್ನು ಮಾತ್ರ ಹೊಸದಾಗಿ ಉಪಯೋಗಿಸಿರ ಅಂತ. ಮುಂಚೆ ಹೇಗಿತ್ತು ಅದೇ ರೀತಿ ಮಾಡುವ ಒಂದು ಪ್ರಯತ್ನ ಪಟ್ಟಿರೋದು. ಹಾಗೆ ಮುಂದೆ ಬಂದರೆ ನೋಡ್ಬೋದು ಗದ್ದೆ ರಂಗನಾಥನ ಒಂದು ವಿಗ್ರಹ ಏನಿದೆ, ಗಾತ್ರ ತುಂಬ ದೊಡ್ಡ ಗಾತ್ರದ ಒಂದು ವಿಗ್ರಹ ಅಂತ ಹೇಳ್ಬೋದು. ಈ ವಿಗ್ರಹ ಹಳೇದು ಹೇಗಿದೆ, ಹಳೇದೇನಿದೆ ಅದನ್ನೇ ಉಪಯೋಗಿಸಿದ್ದಾರೆ. ಅದು ಬರೀ ಪಾಲಿಶ್ ಮಾತ್ರ ಮಾಡಿ ಉಪಯೋಗಿಸಿರುವಂಥ ವಿಗ್ರಹ ಇದು. ಇವಾಗ ಅದನ್ನೇ ಮುಂದೆ ಪೂಜೆ ಎಲ್ಲ ಮಾಡಿ ನಿತ್ಯ ಪೂಜೆ ಮಾಡುವಂಥ ಒಂದು ಪ್ರಯತ್ನದಲ್ಲಿರೋದು. ಮತ್ತು ವಿಗ್ರಹ ಕೂಡ ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ. ನಮ್ಮ ಜೊತೆ ಮೈಸೂರು ಪ್ಯಾಲೇಸ್ನ ಗೈಡ್ ಆದಂಥ ಮದನ್ ರಾವ್ ಅವರು ಇದ್ದಾರೆ. ಮದನ್ ರಾವ್ ಅವರು ನಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಮದನ್ ರಾವ್ ಅವರೇ, ಇದು ಯಾವಾಗ ಕೆಲಸ ಸ್ಟಾರ್ಟ್ ಆಯಿತು ಮತ್ತು ಎಲ್ಲಿವರೆಗೂ ಬಂದಿದೆ ಕೆಲಸ? ನೀವು ಕಳೆದ ಬಾರಿ ಈ ವಿಡಿಯೋ ಮಾಡಿದಾಗ ಈ ಸೇತುವೆ ಬಲಭಾಗದಲ್ಲಿತ್ತು, ಈಗ ಸೇತುವೆ ಎಡಭಾಗದಲ್ಲಿದೆ. ಇದನ್ನು ಪ್ರತಾಪ್ ಸಿಂಹ ಅವರ ಅವಧಿನಲ್ಲಿ ಇದನ್ನು ನಿರ್ಮಾಣ ಹೊಸದಾಗಿ ನಿರ್ಮಾಣ ಮಾಡುವಂಥ ಕೆಲಸ ಪ್ರಾರಂಭ ಆಯಿತು. ಇದ್ರ ಮುಖಾಂತರ ಪ್ರತಾಪ್ ಸಿಂಹ ಅವ್ರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಈಗ ಮಾಡಿರೋದು ನೋಡಿದ್ರೆ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂದರೆ, ನಾವಾದರೂ ಸೀಲಿಂಗ್ ಎಲ್ಲ ತೋರಿಸಿದ್ವಿ, ಬಿದ್ದೋಗ ಥರ ಎಲ್ಲ ಇತ್ತು ಅಂತ ತೋರಿಸಿದ್ವಿ. ಈಗ ನೋಡ್ತಾ ಇದ್ರೆ ಭಾಳ ಖುಷಿಯಾಗುತ್ತೆ, ಸಿದ್ಧ ಆಗಿದೆ. ಇದು ಪ್ರಾರಂಭ ಉದ್ಘಾಟನೆಗೆ ಒಂದಿಷ್ಟೇ ಕಾಯಬೇಕು. ಇಲ್ಲಿ ನೀವು ನೋಡ್ತಾ ಇರೋಂಥ ಏನಿದೆ ರಂಗನಾಥನ ವಿಗ್ರಹ, ಇದನ್ನು ಹ್ಯಾಂಡ್ ಪಾಲಿಶೇ ಮಾಡಿದ್ದಾರೆ. ಅಂದರೆ ಮುಂಚೆ ಬಂದಾಗ ನಮ್ಗೆ ಅಷ್ಟು ಸ್ಪಷ್ಟವಾಗಿ ಕಾರ್ವಿಂಗ್ಸ್ಗಳು ಕಾಣ್ತಾ ಇರಲಿಲ್ಲ, ಈಗ ಅದು ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆ ಒಂದು ಕೆತ್ತನೆಯ ಮೂಗಾಗ್ಬೋದು ನೋಡಿ, ಎಲ್ಲ ಮೂಗು ಕ್ಲಿಯರಾಗಿ ಕಾಣಿಸುತ್ತೆ. ಆ ತಂಬೂರಿ ಮುಂಚೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ನೋಡಿ, ಕೈಯಲ್ಲಿ ಹಿಡಿದಿರೋದು ನಾರದ ಮುನಿಗಳು, ಕೆಳಗಡೆ ಕಾವೇರಿ ಇರೋದು ನೋಡ್ಬೋದು. ಇದು ಕೂಡ ಇತ್ತು ನೋಡಿ, ಇದು ಈ ಕಿಂಡಿ ಇತ್ತು, ಅಲ್ಲೂ ಇತ್ತು, ಇಲ್ಲೂ ಇದೆ. ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ದ ಜವಾಬ್ದಾರಿ ಯಾರು ತೊಗೊಂಡಿದ್ರು ಪ್ರಶಾಂತ್ ಅವರು, ಅವರು ತಿಳಿಸಿರೋ ಪ್ರಕಾರ, ಅವರು ಕೆಲವರ ಕಡೆ ತಿಳ್ಕೊಂಡು ನಮ್ಗೆ ಹೇಳಿರೋ ಪ್ರಕಾರ, ಮೊದಲು ಸರ್ಪ ಈ ರೀತಿಯಾಗಿ ಬಂದು ಇಲ್ಲಿ ಇರ್ತಾ ಇತ್ತು ಅನ್ನೋದು ಅವರು ಕೆಲವರಿಂದ ತಿಳಿದುಕೊಂಡಿರೋ ಅದು ವಿಚಾರ ಅದು. ಸೊ ಈಗಲೂ ಕೂಡ ಆ ಒಂದು ರಂಧ್ರ ಏನಿದೆ ಮುಚ್ಚಬಾರ್ದು ಅನ್ನೋ ದೃಷ್ಟಿಯಿಂದನೇ ಆ ಕನ್ಸ್ಟ್ರಕ್ಷನ್ ಯಥಾವತ್ತು ಹಂಗೆ ಕಾಪಾಡ್ಕೊಂಡು ಬಂದಿದ್ದಾರೆ ಅದನ್ನ. ಹಾಂ, ಅವಾಗೆಲ್ಲ ಇದೆಲ್ಲ ಭೂ ಪ್ರದೇಶ ಈಗಲೇ ನೋಡ್ತಾ ಇದಾರಲ್ಲ, ಭಾಳಷ್ಟು ಜಮೀನು ವ್ಯವಸಾಯದ ಭೂಮಿ ಇದ್ದೇ ಇರ್ತವೆ, ಅವು ಪ್ರಾಣಿಗಳು ತಾನೇ ಓಪನ್ ಆಗಿರೋ ಜಾಗದಲ್ಲಿ ಬಂದು ಹೋಗ್ತಾ ಇತ್ತು ಅನ್ನೋದು ಅದೊಂದು ಅವರಿಂದ ನಾವು ಕೇಳಿ ತಿಳ್ಕೊಂಡಿರೋ ವಿಚಾರ ಇದೆ. ತುಂಬ ಚೆನ್ನಾಗಿದೆ. ಇವತ್ತು ಕಾವೇರಿ ತುಂಬ ಹರಿತಾ ಇದ್ದಾಳೆ. ಪ್ರತಾಪ್ ಸಿಂಹ ಅವರೇನೇ ಇದು ಸ್ಥಳಾಂತರಗೊಳಿಸಿ ನವೀಕರಣ ಮಾಡಿಸಿರೋದು? ಇದು ಅವರು ಪ್ರತಾಪ್ ಸಿಂಹ ಅವರ ವೈಯಕ್ತಿಕವಾಗಿ ಇದನ್ನು ಗಮನಹರಿಸಿ ಇದು ಅವ್ರ ಪ್ರಯತ್ನ ಬಹುಪಾಲಿದೆ. ಆಮೇಲೆ ಇಲ್ಲೇ ಇನ್ನೊಂದು ಹೆಸರು ಉಲ್ಲೇಖ ಮಾಡಬೇಕು, ಗೋಪಿನಾಥ ಶೆಣೈ ಅಂತೇಳಿ ಮೈಸೂರಿನ ಉದ್ಯಮಿ, ಅವರು ಪಾಲನು ಕೂಡ ಅಷ್ಟೇ ಇದೆ. ಅಂದರೆ ಸಣ್ಣದಾಗ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಈ ರಸ್ತೆ ಪ್ರಾರಂಭ ಆದಾಗ ಇನ್ನೂ ನಿರ್ಮಾಣ ಕಾರ್ಯ ಫುಲ್ಲು ಕುಂಠಿತ ಆಗೋಗಿತ್ತು, ನಿಂತೇ ಹೋಗಿತ್ತು. ಅದೇ ಸಮಯಕ್ಕೆ ಸುಮಾರು ಆಕ್ಸಿಡೆಂಟ್ಗಳೆಲ್ಲ ಆಯ್ತಿಲ್ಲಿ. ಆವಾಗ ಅವರು ಒಂದು ಎಚ್ಚರಿಕೆ ಮಾತ್ರ ಹೇಳಿದ್ರು, ಈ ಥರ ನೀವು ಅರ್ಧ ಕೆಲಸ ಮಾಡಿರೋದ್ರಿಂದ ಇವೆಲ್ಲ ನಡೀತಾ ಇದೆ, ಇವೆಲ್ಲ ಆಗ್ತಾಯಿದೆ ಅಪಘಾತಗಳು ಅಂತ ಹೇಳಿದ್ಮೇಲೆ ಕೆಲಸ ಈ ಮಟ್ಟಕ್ಕೆ ಬಂದ ಮೇಲೆ ಅದು ಪೂರ್ಣ ಆಯಿತು, ಕೆಲಸ ಆಯಿತು. ಅವ್ರ ಪಾಲು ಭಾಳ ಇದೆ, ಗೋಪಿನಾಥ ಶೆಣೈ ಅವರ ಪಾಲುನುವೆ. ಸೊ ಅಂದಿನ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯಸ್ಥರಾಗಿದ್ದಂತಹ ಶ್ರೀಧರ್ ಬಿಟಿ ಅವರದು ಕೂಡ ಬಹುಪಾಲು ಶ್ರಮ ಇದಕ್ಕಿದೆ. ಬಿಟಿ ಶ್ರೀಧರ್ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯಸ್ಥರು, ಅವರು ಅವ್ರಿಗೂ ಒಂದು ಧನ್ಯವಾದ ತಿಳಿಸ್ಬೇಕು ಇದ್ರ ಮುಖಾಂತರ. ಈ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಕಾರ್ಯದಲ್ಲಿ ಮಹತ್ತರವಾದ
ಆ ಒಂದು ಕಾರ್ಯ ಮೈಸೂರಿನವರ ಪ್ರಶಾಂತ್ ಅವರು ಭಾಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ಕ್ಲೀನಾಗಿ ಅಚ್ಚುಕಟ್ಟಾಗಿದೆ ಅಂದರೆ ಎಲ್ಲೂ ಒಂದು ಹೆಚ್ಚು ಕಮ್ಮಿ ಆಗದೇ ಇರೋ ಥರದಲ್ಲಿ ಕಂಬಗಳಿಂದ ಬುಡದಿಂದ ಹಿಡಿದು ಮೇಲ್ಭಾಗದವರೆಗೂ ಭಾಳ ಸುಸಜ್ಜಿತವಾಗಿ ಕಟ್ಟಿಸಿದ್ದಾರೆ. ಅವ್ರಿಗೂ ಒಂದು ಧನ್ಯವಾದ. ಆಮೇಲೆ ನಿಮಗೂ ಒಂದು ಧನ್ಯವಾದ ಹೇಳಬೇಕು, ಯಾಕೆಂದರೆ ಅದು ಮುಂಚೆ ಹೆಂಗಿತ್ತು ಅನ್ನೋದಕ್ಕೋಸ್ಕರ ನಿಮ್ಮದೊಂದು ಸಾಕ್ಷಿ ಇದೆ. ಈ ರೀತಿ ಎಲ್ಲರೂ ಕಾರಣಕರ್ತರಾಗ್ತಾರೆ. ಈ ದೇವಸ್ಥಾನದ ನಿರ್ವಹಣಾ ಕಾರ್ಯವನ್ನು ಕೈಗೊಂಡಂಥ ಪ್ರಶಾಂತ್ ಕುಮಾರ್, ಮೈಸೂರಿನ ಪ್ರಶಾಂತ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಕೆಲಸ ಯಾವಾಗ ಸ್ಟಾರ್ಟ್ ಆಯಿತು ಮತ್ತು ಎಷ್ಟು ಟೈಮ್ ಹಿಡಿಯುತ್ತೆ ಇದು ಮುಗಿಸೋಕ್ಕೆ? ಸರ್, ಇದು 2020 ಈ ರೋಡ್ ಕೆಲಸ ಯಾವಾಗ ಶುರು ಆಯಿತು ಅವಾಗ ಕೈಗೆತ್ಕೊಂಡ್ವಿ. ಕೆಲಸ ನಡೀತಾ ಸ್ವಲ್ಪ ಕೋವಿಡ್ ಆದಮೇಲೆ ಒಂದು 2 ವರ್ಷ ಕೆಲಸ ನಿಂತಿತ್ತು. ಅದಾದ ನಂತರ ಮಾಜಿ ಸಂಸದರು ಪ್ರತಾಪ್ ಸಿಂಹ ಅವರು ಸಹಾಯದಿಂದ ಈ ದೇವಸ್ಥಾನ ಪೂರ್ಣಗೊಳ್ಳಲಿಕ್ಕೆ ಅವಕಾಶ ಆಗಿದೆ. ಸೊ ಇದರ ಸಂಪೂರ್ಣ ಕಾರ್ಯ ಅದನ್ನು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಅದನ್ನು ತೊಗೊಂಬಂದು ಇಲ್ಲಿ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಸೊ ಆ ದೇವಸ್ಥಾನ ಮುಂಚೆ ಆಗಿತ್ತು, ಅದೇ ಥರ ಡಿಸ್ಮ್ಯಾಂಟಲ್ ಮಾಡಿ ಅದೇ ವಿನ್ಯಾಸದಲ್ಲೇ ನೀವು ಮಾಡಿರೋದಲ್ವಾ? ಖಂಡಿತವಾಗ್ಲೂ. ಅದು ಏನು ಎಕ್ಸಿಸ್ಟಿಂಗ್ ಏನು ಮೆಷರ್ಮೆಂಟ್ ಇತ್ತು ಆ ಮೆಷರ್ಮೆಂಟ್ಗೆ ನಾವು ಅದನ್ನು 70 ಮೀಟ್ರ್ ಫಾರ್ ಅವೇ ತಗೊಂಡು ಇದು ಗೌರ್ಮೆಂಟ್ ಜಾಗದಲ್ಲೇ ಬಿಲ್ಟ್ ಮಾಡಿ. ನಮಗೆ ಪ್ರಶಾಂತ್ ಅವರು ನಿರ್ಮಾಣ ಕಾರ್ಯ ಮಾಡಬೇಕಾದ್ರೆ ಒಂದು ವಿಚಾರ ಹೇಳಿದ್ರು, ಮೈ ರೋಮಾಂಚನ ಆಯಿತು. ಮೇಲ್ಗಡೆ ಚಾವಣಿ ಕಲ್ಲು ತೆಗಿಬೇಕಾದ್ರೆ ನೇರ ಒಂದು ಕಲ್ಲು ಜಾರಿ ಕೆಳಗಡೆ ಬೀಳ್ತಂತೆ. ಬಿದ್ದಿದ್ದು ಮಣ್ಣಿಗೆ ಹಂಗೆ ನಿಂತ್ಕೊಳ್ತು, 3 ಇಂಚು ಡಿಫ್ರೆನ್ಸ್ ಅಂತೆ ಮೂರ್ತಿಗೂ ಇದಕ್ಕೂ. ಅಂದರೆ ಅದಕ್ಕೆ ಕೆಲವೊಂದು ಅದೃಶ್ಯ ಶಕ್ತಿಗಳು ಅಂತ ಹೇಳ್ತೇವಲ್ಲ ಅವೆಲ್ಲ ಕಾಯ್ತಾ ಇರ್ತವೆ. ಇದು ಅದು ಭಾಳ ಆಶ್ಚರ್ಯ ಆಯ್ತು ನಮಗೆ. ಅಂದರೆ ದೇವಸ್ಥಾನ ಉಳ್ಕೊಳ್ಬೇಕು ಅಂದರೆ ಹೆಂಗೆ ಬೇಕಾದ್ರೂ ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕೆ ಇದೊಂದು ಈ ದೇವಸ್ಥಾನ ಭಾಳ ಸಾಕ್ಷಿ ಆಯಿತು. ಯಾಕೆಂದರೆ ನಾವು ದೇವಸ್ಥಾನದ ಕೆಲಸಗಳೇ ಮಾಡೋಂಥವ್ರು ನಾವು. ಸೊ ನಮ್ಮದೊಂದು ಟೀಮ್ ಇದೆ, ಅದಕ್ಕೆ ಪರಿಪೂರ್ಣವಾಗಿ ನಮ್ಮ ಟೀಮ್ ಸಪೋರ್ಟ್ ಮಾಡಿದೆ. ಮತ್ತು ನಮ್ಮ ಸಂಸದರಾದವರು ಪ್ರತಾಪ್ ಸಿಂಹ ಅವರು ಸಪೋರ್ಟ್ ಇದೆ, ಹಾಗೆ ಗೋಪಿನಾಥ್ ಶೆಣೈ ಅವರು ಸಪೋರ್ಟ್ ಇದೆ. ಸೊ ಅವರೆಲ್ಲ ಸಪೋರ್ಟು, ಮತ್ತು ಸ್ಥಳೀಯರು ಮದನ್ ರಾವ್ ಅವರು ಇವ್ರುಗಳೆಲ್ಲ ಬಂದು ನೋಡಿ ನಮಗೆ ಸಹಾಯ ಮಾಡಲಾಗಿ ನಾವು ಈ ಕೆಲಸನ ಪರಿಪೂರ್ಣ ಮಾಡಲಿಕ್ಕೆ ಅವಕಾಶ ಆಗಿದೆ. ಮತ್ತು ಇನ್ನು ನಿತ್ಯ ಪೂಜೆ ಶುರು ಆಗಿಲ್ಲ ಅಲ್ಲೇ? ನಿತ್ಯ ಪೂಜೆ ಆಗಬೇಕು, ಮಾಡಬೇಕು, ಅದು ನಡೀತಾ ಇದೆ, ಅದು ಮಾತುಕತೆ ನಡೀತಾ ಇದೆ. ಇದೆಲ್ಲ ಫುಲ್ಲು ನವೀಕರಣಗೊಂಡು ಉದ್ಘಾಟನೆ ಆದ ನಂತರ ಅದನ್ನು ಕೆಲಸ ಕೈಗೊಳ್ಳಬೇಕಿದೆ. ಅದು ಯಾಕೆಂದರೆ ಇದು ಸ್ವಲ್ಪ ಊರಿನ ಹೊರಭಾಗದಲ್ಲಿ, ಸುಮಾರು ಒಂದು 4 ಕಿಲೋಮೀಟ್ರ್ ಹೊರಭಾಗ ಇದೆ. ಈ ವ್ಯವಸಾಯ ಮಾಡುವಂಥ ಇದು ಏರಿಯಾ ಅಂದರೆ ಜನವಸತಿ ಇಲ್ಲದೆ ಇರೋ ಪ್ರದೇಶ ಇದು. ಆ ಕಾರಣದಿಂದ ಸ್ವಲ್ಪ ತಡ ಆಗ್ತಾ ಇದೆ, ಎಲ್ಲ ಪೂರ್ಣಗೊಂಡ ಮೇಲೆ ಅದರದ್ದು ಒಂದು ಕಾರ್ಯ ಮುಂದೆ ಆಗುತ್ತೆ. ಅದು ಇಲ್ಲೊಂದು ಕಲ್ಲಿದೆ, ಬಾರ್ಡರ್ ಲೈನ್ ಅಂತೆಲ್ಲ ಹಾಕಿ ಒಂದು ಕಲ್ಲಿರೋದು, ಅದ್ರ ಮೇಲೆ ಕೆತ್ತನೆ ಇದೆ. ಮದನ್ ರಾವ್ ಅವರು ಇದರ ಮಾಹಿತಿ ಕೊಡ್ತಾರೆ ನಮಗೆ. ಇಲ್ಲಿ ಡೇಟ್ ನೋಡಿದ್ರೆ ಹೇಳ್ಬೋದು 1807 ಅಂತ ಇದೆ. ಮತ್ತೆ ಇದು ಕೋಟೆಯಿಂದ ಹೊರಭಾಗದಲ್ಲಿರೋದು ನಾವು. ಇದು ಅಂದರೆ ಈ ದ್ವೀಪದ ಒಳಭಾಗದೇ, ಕೋಟೆಯಿಂದ ಹೊರಭಾಗದಲ್ಲಿದ್ದೀವಿ. ಇದು ಆಗಿನ ಕಾಲದಲ್ಲಿ ಇದು ಒಂದು ಪರಿಮಿತಿ ಅಂತ ಏನು ಹೇಳ್ತೀವಿ, ಆ ಲಿಮಿಟ್ಸು. ಈ ಲಿಮಿಟ್ಸ್ಗೆ ಇಲ್ಲಿರೋಂಥವ್ರು ಇರ್ಬೋದು, ಆದರೆ ಹೊರಭಾಗದ ಸೈನಿಕರು ಬರಬಾರ್ದು. ಪಹರೆ ಇರ್ತದೆ ನೋಡಿ ಕಾವಲು, ಅವ್ರು ಬಂದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳಿಸುವಂಥ ಶಾಸನ ಇದು. ಬೌಂಡ್ರಿ ಲೈನ್ ಇದು, ಇದ್ರ ಒಳಗಡೆ ಬಂದರೆ ಶಿಕ್ಷೆಗೆ ಬೋರ್ಡ್ ಹಾಕಿರ್ತಾರೆ ನೋಡಿ. ಇದು ನಮ್ಮದು ಇದು ಬೌಂಡ್ರಿ, ಇದ್ರ ಒಳಗಡೆ ಬಂದರೆ ಶಿಕ್ಷಾರ್ಹ ಅಂತ ಹಾಕಿರ್ತಾರೆ. ಅದೇ ರೀತಿ ಇದೂ ಕೂಡ ಇಲ್ಲಿ ಕೆಲವರು ಹೇಳ್ತಾ ಇದ್ರು, ಇಲ್ಲಿ ಮದ್ಯಪಾನ ರಾತ್ರಿ ಬಂದು ಮದ್ಯಪಾನ ಮಾಡ್ತಾರಂತೆ. ಹಾಗೆ ಇಲ್ಲಿ ದೇವಸ್ಥಾನ ಬಂದಿದೆ, ಹಾಗಾಗಿ ಅಂಥ ಚಟುವಟಿಕೆಗಳು ಮಾಡಬಾರ್ದಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಮ್ಮ ಪಶ್ಚಿಮ ವಾಹಿನಿ ಆಗಲಿ ಅಥವಾ ಗೋಸಾಯಿ ಘಾಟು ಆ ಥರ ಎಲ್ಲ ಇದೆಯಲ್ಲ, ಶ್ರದ್ಧಾ ಕೇಂದ್ರವಾಗಿ ನಾವು ಇಲ್ಲಿ ಪರಿವರ್ತನೆ ಆಗುತ್ತಾ ನೋಡಿ. ಪಶ್ಚಿಮ ವಾಹಿನಿ, ಸಂಗಮ ಮತ್ತು ಗೋಸಾಯಿ ಘಾಟು ಇವೆಲ್ಲ ಏನಪ್ಪ ಅಂದರೆ ಅಪರ ಕಾರ್ಯಗಳು. ಅಂದರೆ ಸತ್ತಂಥವ್ರಿಗೆ ತಿಥಿ ಮಾಡೋದು, ಅವರ ಒಂದು ಚಿತಾಭಸ್ಮವನ್ನು ಬಿಡುವಂಥ ಅದೆಲ್ಲ ಊರು ಹೊರಗಡೆ ಇರೋವಂಥ ಜಾಗಗಳಲ್ಲಿ ನಡೆಯುತ್ತೆ. ಆದರೆ ಈ ದೇವಸ್ಥಾನಗಳು ಇರುವಂಥ ಜಾಗದಲ್ಲಿ, ಪೂಜೆ ಮಾಡುವಂಥ ಪರಿಸರದಲ್ಲಿ ಆ ಕಾರ್ಯ ಎಲ್ಲ ನಿಷಿದ್ಧ. ಅದು ಶಾಸ್ತ್ರಕ್ಕೆ ವಿರುದ್ಧವಾದದ್ದು. ಇಲ್ಲೇನಿದ್ರು ಸಾತ್ವಿಕವಾಗಿರುವಂಥ ಪೂಜೆಗಳೇ ನಡಿಬೇಕು, ಅವೆಲ್ಲ ಮಾಡೋದು ಅಪರ ಕಾರ್ಯಗಳು. ಸತ್ತಂಥವ್ರಿಗೆ ಮಾಡೋ ಕಾರ್ಯಗಳ ಜಾಗವೇ ಬೇರೆ, ಇದು ಬೇರೆ ಜಾಗ. ಇಲ್ಲೆಲ್ಲ ಆ ಕಾರ್ಯಗಳು ಮಾಡುವಂಥದ್ದು ನಿಷಿದ್ಧ. ಅದು ಇದಕ್ಕೆ ಒಂದು ಇದಕ್ಕೇನಿದೆ, ಆ ಶಾಸ್ತ್ರಕ್ಕೆ ವಿರುದ್ಧ ಅದು.